ಫ್ರೆಂಡ್ಸ್ ಇರ್ತಾರೆ. ಜಾನು ಮತ್ತು ಜಾನು ಮತ್ತು ಲಕ್ಕಿ ಅಂತ ಹೇಳ್ಬಿಟ್ಟು ಇಬ್ಬರು ಫ್ರೆಂಡ್ಸ್ ಇರ್ತಾರೆ. ಅವರಿಬ್ಬರು ಒಂದಿನ ಮಾತಾಡ್ಕೊತಾರೆ. ಇಬ್ಬರು ಒಂದಿನ ಪಾರ್ಕಲ್ಲಿ ಒಂದು ಇದರಲ್ಲಿ ಫಾರೆಸ್ಟ್ ಪಾರ್ಕಲ್ಲಿ ಮೀಟ್ ಆಗೋಣ ಅಂತ ಹೇಳ್ಬಿಟ್ಟು ಹಂಗಿದ್ದಾಗ ಇಬ್ಬರು ಬರ್ತಾರೆ. ಬಂದ್ಬಿಟ್ಟು ಇಬ್ಬರು ಅವರ ನೆಕ್ಸ್ಟ್ ಪ್ಲಾನ್ ಏನೇನಿದೆ ಮತ್ತು ಏನೇನು ಯಾವ ಕಾಲೇಜ್ ಸೇರ್ಕೊಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ಕೊಂಡು ಆಗ ಅವರಿಬ್ಬರು ಸುಮ್ಮನೆ ಟೈಮ್ ಪಾಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ಒಂದು ಕಾಂಪಿಟೇಷನ್ ಇಟ್ಕೊತಾರೆ. ಇಬ್ಬರು ಸಹ ಅಂತ್ಯಾಕ್ಷರಿ ಆಡೋಣ ಅಂತ ಹೇಳ್ಬಿಟ್ಟು. ಆವಾಗ ಲಕ್ಕಿ ಹೇಳ್ತಾಳೆ ಜಾನಿಗೆ,